ವೆಲ್ಕಮ್ ಬ್ಯಾಕ್ ಮೈ ಚಾನಲ್. ಇವತ್ತಿನ ಲಾಗಲ್ಲಿ 6 ಮಂತ್ ಕಂಪ್ಲೀಟ್ ಆಗಿರೋ ಬೇಬಿಗೆ ಶೀತ ಕೆಮ್ಮು ಎಲ್ಲ ಬಂದರೆ ಯಾವ ಥರ ಮನೇಲಿ ಹೋಮ್ ರೆಮಿಡಿಯಾಗಿ ಕಷಾಯ ಮಾಡೋದಂತ ತೋರಿಸ್ತಾ ಇದ್ದೀನಿ. 6 ಮಂತ್ ಕಂಪ್ಲೀಟ್ ಆಗಿರೋ ಮಕ್ಕಳಿಗೆ ಮಾತ್ರ ಇದನ್ನ ಕೊಡಬೇಕು, ಅದಕ್ಕೆ ಮುಂಚೆ ಎಲ್ಲ ಕೊಡೋದಕ್ಕಾಗಲ್ಲ. ಸೊ ಡಾಕ್ಟ್ರು ಯಾವ ಟಾನಿಕ್ ಕೊಡ್ತಾರೋ ಅದನ್ನ ಮಾತ್ರ ಕೊಡ್ಬೋದು. 6 ಮಂತ್ ಕಂಪ್ಲೀಟ್ ಆದಮೇಲೆ ಕೊಡ್ಬೋದು. ಬನ್ನಿ ಆಗಿದ್ರೆ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಕಷಾಯ ಮಾಡೋಕ್ಕೆ ಫಸ್ಟು ದೊಡ್ಡ ಪತ್ರ ಅಂತೆಲ್ಲ ಸಿಗುತ್ತಲ್ಲ, ಈ ಥರ ಎಲೆ ನಾನು 3 ತೊಗೊಂಡಿದ್ದೀನಿ. ಮತ್ತು ಒಂದು ವಿಳೆದೆಲೆ ತೊಗೊಂಡಿದ್ದೀನಿ, ತುಳಸಿ ಎಲೆಗಳು. ಆ ಎಲೆನ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ. ಫಸ್ಟ್ ಈ 3ನ ಚೆನ್ನಾಗಿ ವಾಶ್ ಮಾಡಬೇಕು. ವಾಶ್ ಮಾಡ್ಕೊಬಂದೆ 3ನು ಒಂದು 3 to 4 ಟೈಮ್ ಚೆನ್ನಾಗಿ ನೀರಲ್ಲಿ ತೊಳೆದಿದ್ದೀನಿ. ಆ 3 ತೊಳೆದಾದ್ಮೇಲೆ ಬಾಣಲಿ ಅಥವಾ ಒಂದು ಹಂಚು ಏನಾದರೂ ಇಟ್ಕೊಂಡು ಅದ್ರ ಮೇಲೆ ಇದು 3 ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ಬಿಸಿ ಎಲ್ಲ ಆಗಿದೆ. ಸ್ಟವ್ ಆಫ್ ಮಾಡ್ಕೋಬೇಕು. ಸ್ವಲ್ಪ ಬಿಸಿ ಇದ್ದಾಗೆ ಕುಟ್ಟಾಣಿಗೆ ಬರುತ್ತಲ್ಲ, ಕುಟ್ಟಾಣಿಗೆಗೆ ಹಾಕ್ಕೊಂಡು ಸ್ವಲ್ಪ ಚಚ್ಕೋಬೇಕು. ಸೊ ನನ್ನ ಕುಟ್ಟಾಣಿಗೆ ನಮ್ಮಲ್ಲಿ ಇಲ್ಲ, ಸೊ ಒಂದು ಲೋಟಗೆ ಹಾಕ್ಕೊಂಡಿದ್ದೀನಿ. ಲೋಟಗೆ ಹಾಕ್ಕೊಂಡು ಮಂತ್ ಬರುತ್ತಲ್ಲ ಹಾಕ್ಕೊಂಡು ಸ್ವಲ್ಪ ಅದನ್ನ ಕುಟ್ತೀನಿ. ಈ ಥರ ಚೆನ್ನಾಗಿ ಕುಟ್ಟಿ ರಸ ತೆಗಿಬೇಕು. ಚೆನ್ನಾಗಿ ಕುಟ್ಟಿ ಜಜ್ಜಿ ಇಟ್ಕೊಂಡಿದ್ದೀನಿ. ಈಗ ರಸ ತೆಗಿಬೇಕು. ರಸ ತೆಗ್ದು ಬೇರೆ ಲೋಟಗೆ ಹಾಕ್ಕೊಂಡು ಪಾಪುಗೆ 1 ಟೈಮ್ಗೆ ಟೀ ಸ್ಪೂನ್ ಅಂದರೆ ಅರ್ಧ ಸ್ಪೂನ್ ಕುಡಿಸ್ಬೇಕು. ದಿನಕ್ಕೆ 2 ಸರಿ ಕುಡಿಸಿದ್ರೆ ಸಾಕಾಗುತ್ತೆ. ಚೆನ್ನಾಗಿ ಹಿಂಡಿ ರಸ ತೆಗ್ದು ಬೇರೆ ಲೋಟಕ್ಕೆ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ ಇಷ್ಟಿದೆ. ಒಂದು ದಿನಕ್ಕೆ ನಾನು ದಿನ ಫ್ರೆಶ್ಶಾಗಿ ಮಾಡ್ಕೋತೀನಿ. ಒಂದು ದಿನಕ್ಕೆ 2 ಟೈಮ್ ಹಾಕ್ಬೋದು ಪಾಪುಗೆ, ಅರ್ಧ ಸ್ಪೂನ್ ಥರ. ಮನೆ ಹತ್ರ ಇದು ಗಿಡ ಇದ್ದರೆ ಫ್ರೆಶ್ಶಾಗಿ ಮಾಡ್ಕೊಂಡು ಹಾಕಿದ್ರೇ ಚೆನ್ನಾಗಿರುತ್ತೆ. ನೋಡಿದ್ರೆ ಕಷಾಯ ಹೇಗೆ ಮಾಡೋದು ಅಂತ. 6 ತಿಂಗಳು ಕಂಪ್ಲೀಟ್ ಆಗಿರೋ ಮಕ್ಕಳಿಗೆ ಮನೆಯಲ್ಲೇ ಇದು ಕಷಾಯ ಮಾಡ್ಕೊಂಡು ಹಾಕ್ಬೋದು. ಡಾಕ್ಟ್ರು ಟಾನಿಕ್ ಸಿರಪ್ ಎಲ್ಲ ಕೊಟ್ಟು ಅದು ಕಮ್ಮಿ ಆಗಿಲ್ಲ ಅಂದರೆ ಈ ಥರ ಹಾಕಿ ನೋಡಿ. ಇದನ್ನು ಮಾಡಿಕೊಂಡು ದಿನಕ್ಕೆ 2 ಟೈಮ್ಸ್ ಹಾಕಿ ನೋಡಿ. ನಮ್ಮಲ್ಲಿ ಬೇಗ ವಾಸಿ ಆಗಲಿ ಅಂತ ಅಂದ್ಬಿಟ್ಟು ಜಾಸ್ತಿ ಕುಡಿಸೋದೆಲ್ಲ ಮಾಡಬಾರ್ದು. 1 ಸರಿಗೆ ಅರ್ಧ ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. ದಿನಕ್ಕೆ 2 ಟೈಮ್ ಹಾಕಿ. ನಮ್ಮ ಪಾಪುಗೂ ಅಷ್ಟೇ ಟಾನಿಕ್ ಎಲ್ಲ ಕೊಟ್ಟು ಕಮ್ಮಿ ಆಗದಿರುವಾಗ ಈ ಥರ. ಸೊ ಶೀತ ಕೆಮ್ಮು ಬಂದರೆ ನಾನು ಇದನ್ನು ಮನೇಲೇ ಮಾಡಿ ಹಾಕೋದ್ರಿಂದ ಪಾಪುಗೆ ಬೇಗ ಬೆಟರ್ ಆಗುತ್ತೆ. ಒಂದು 3 ಡೇಸ್ ಹಾಕ್ತೀನಿ, 2 ಟೈಮ್ಸ್ ಹಾಕ್ತೀನಿ. ದಿನಕ್ಕೆ 2 ಟೈಮ್ಸ್ ಹಾಕ್ತೀನಿ. ಸೊ ಅವ್ನು ಬೆಟರ್ ಆಗ್ತಾನೆ. ಸೊ ಇದುವರೆಗೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದಿರೋ ಅವ್ರಿಗೆಲ್ಲ ಥ್ಯಾಂಕ್ಸ್ ಹೇಳ್ತಾ, ಇನ್ನೂ ಯಾರ್ಯಾರು ಮಾಡಿಲ್ವೋ ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಲಾಗ್ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ನೀವು ಏನಾದರೂ ಮನೇಲಿ ಏನಾದರೂ ಟ್ರೈ ಮಾಡಿದ್ರೆ. Thank you for watching my video. See you.